ನಮಸ್ಕಾರ, ನಾನ್ ಶೋಭಾ. ಪೈನಾಪಲ್ ಸಿಪ್ಪೆ ತೆಗಿದೀರಾ, ಚಾಕು ಬಳಸದೆ ಒಂದು ಸೂಪರ್ ಟ್ರಿಕ್ಸ್ ತಂದಿದ್ದೀನಿ ವಿಡಿಯೋ ಲಾಸ್ಟ್ ವರ್ಗೂ ನೋಡಿ. ಹಿತ್ತಾಳೆ ಕಂಚು ಸಾಮಾನಂತೂ ಮನೆಯಲ್ಲಿ ಇದ್ದೇ ಇರ್ತವೆ. ಸ್ವಲ್ಪವಾಗಿ ನೀವು ವಾಶ್ ಮಾಡ್ಕೋಬೇಕಂದ್ರೆ ನೋಡಿ, ಟೊಮೊಟೊ ಕೆಚಪ್ಪು, ಒಂದು ಸ್ವಲ್ಪ ನಿಂಬೆಹಣ್ಣು ಸಿಪ್ಪೆ, ಸ್ವಲ್ಪ ತ್ರಪ್ ಮಾಡಿ ಸೋಡಾ, ಈ ಬಜ್ಜಿ ಪೋಟಾಗಿ ಬಳಸ್ತಿರಲ್ಲ ಅದೇ ಸೋಡಾ ಒಂದು ಸ್ವಲ್ಪ ಸೇರಿಸಿ ಚೆನ್ನಾಗಿ ರಬ್ ಮಾಡಿದ್ದೀನಿ ಅಂದರೆ ನೀಟಾಗಿ ಕ್ಲೀನ್ ಆಗೋಗುತ್ತೆ. ನೋಡಿ ತೋರಿಸ್ತಾ ಇದ್ದೀನಿ. ನೀಟಾಗಿ ವಾಶ್ ಮಾಡಿ ಬಟ್ಟೆಯಲ್ಲಿ ಒರೆಸಿಕ್ಬಿಟ್ರೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಈ ಟ್ರಿಕ್ಸ್ ಟ್ರೈ ಮಾಡಿ ನೋಡಿ. ಗ್ಯಾಸ್ ಲೈಟ್ರು ಎಷ್ಟು ಗಲೀಜು ಹಾಕೋಗ್ಬಿಟ್ಟಿದೆ ನೋಡಿ. ಇದನ್ನು ಈಸಿಯಾಗಿ ನೀವು ಕ್ಲೀನ್ ಮಾಡ್ಕೋಬೇಕಂದ್ರೆ ಒಂದು ಸ್ವಲ್ಪ ಪೇಸ್ಟು, ನಿಮ್ಮ ಮನೇಲಿ ಯಾವ ರೆಗ್ಯುಲರಾಗಿ ಬಳಸ್ತಿರಲ್ಲ ಅದೇ ಪೇಸ್ಟೆ ಒಂದು ಸ್ವಲ್ಪ ನಾರಿಗೆ ಸೇರಿಸ್ಬಿಟ್ಟು ಚೆನ್ನಾಗಿ ಉಜ್ಜಬೇಕಷ್ಟೆ ನೋಡಿ. ಸ್ವಲ್ಪ ಹೊತ್ತು ಉಜ್ಜಿಬಿಟ್ಟು ಒಂದು ಒಣಗಿರೋ ಬಟ್ಟೆಯಲ್ಲಿ ನೀಟಾಗಿ ಒರೆಸ್ಬಿಟ್ರೆ ನಿಮ್ಮ ಲೈಟ್ರು ತುಂಬ ನೀಟಾಗಿ ಕ್ಲೀನ್ ಆಗೋಗುತ್ತೆ. ನೋಡಿ ತೋರಿಸ್ತಾ ಇದ್ದೀನಿ ಎಷ್ಟು ನೀಟಾಗಿ ಫಸ್ಟ್ ಎಷ್ಟು ಗಲೀಜಾಗಿತ್ತು ಮತ್ತು ಎಷ್ಟು ನೀಟಾಗಿ ಹೋಗಿದೆ ಅಂತ. ಒಂದ್ಸತಿ ಟ್ರೈ ಮಾಡಿ. ನಿಂಬೆಹಣ್ಣು ಸಿಪ್ಪೆ ನೀವು ದಿನ ಬಿಸಾಕ್ತಾ ಇರಾ, ಬಿಸಾಕ್ಬೇಡಿ. ಇನ್ಮೇಲೆ ಈ ವಿಡಿಯೋ ನೋಡಿದ್ಮೇಲೆ ನೀವು ನಿಂಬೆಹಣ್ಣು ಸಿಪ್ಪೆ ಬಿಸಾಕಬಾರ್ದು. ಯಾವುದಾದ್ರೂ ಈ ಥರ ವೇಸ್ಟ್ ಬಾಟಲ್ಗಾಗಲಿ ಇಲ್ಲ ಸ್ಪ್ರೇ ಬಾಟಲ್ಗಾಗಲಿ ತುಂಬಿಸ್ಬಿಡಿ. ಎಷ್ಟೋ ಒಂದು 2-3 ನಿಂಬೆಹಣ್ಣು ಸಿಪ್ಪೆ ಸಣ್ಣ ಕಟ್ ಮಾಡಿ ಸೇರಿಸಿ ಉಪ್ಪು 1 ಸ್ಪೂನಷ್ಟು, ವಿಮ್ ಲಿಕ್ವಿಡ್ಡು ಒಂದು ಸ್ವಲ್ಪ ಸೇರಿಸ್ಬಿಟ್ಟು 1 ಗ್ಲಾಸಷ್ಟು ನೀರು ಸೇರಿಸ್ಬಿಡಿ. ಚೆನ್ನಾಗಿ ಅದನ್ನು ಶೇಕ್ ಮಾಡಿ. ಈ ಲಿಕ್ವಿಡ್ನು ನೀವು ಗ್ಯಾಸ್ ಸ್ಟೌವ್ ಕ್ಲೀನ್ ಮಾಡೋದಕ್ಕೆ, ಟೈಲ್ಸ್ ಕ್ಲೀನ್ ಮಾಡೋದಕ್ಕೆ, ಮತ್ತು ತುಂಬ ನಿಮ್ಮ ಮನೆಯಲ್ಲಿ ಒಂಥರ ಜಿಡ್ಡಿರೋ ಪಾತ್ರೆಗಳಿರುತ್ತಲ್ಲ ಆ ಟೈಮಲ್ಲಿ ಇದನ್ನು ಯೂಸ್ ಮಾಡ್ಕೊಳ್ಳಿ. ತುಂಬ ನೀಟಾಗಿ ಕ್ಲೀನ್ ಆಗೋಗುತ್ತೆ. ನೋಡಿ ಗ್ಯಾಸ್ ಸ್ಟೌವ್ ಮೇಲೆ ನಾನು ಸ್ವಲ್ಪ ಲಿಕ್ವಿಡ್ಡು ಸ್ಪ್ರೇ ಮಾಡ್ತಾ ಇದ್ದೀನಿ. ಸ್ಪ್ರೇ ಮಾಡಿಬಿಟ್ಟು ಏನು ನಾರಲ್ಲಿ ಉಜ್ಜೋ ಅವಶ್ಯಕತೆಯೂ ಇಲ್ಲ. ಒಂದು ಬಟ್ಟೆಯಲ್ಲಿ ನೀಟಾಗಿ ಹಿಂಗೆ ಕ್ಲೀನ್ ಮಾಡಿದ್ರೆ ನೀಟಾಗಿ ಗಲೀಜೆಲ್ಲ ಹೊರಟೋಗ್ಬಿಡುತ್ತೆ, ಅಂಟು ಹೊರಟೋಗುತ್ತೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಗ್ಯಾಸ್ ಸ್ಟೌವು, ಬೇಗ ಕ್ಲೀನ್ ಆಗುತ್ತೆ. ಈ ಲಿಕ್ವಿಡ್ ಮಾಡಿಬಿಟ್ಟು ನೀವು ಫ್ರಿಡ್ಜಲ್ಲಿ 1 ಮಂತ್ ಸ್ಟೋರ್ ಮಾಡ್ಬೋದು, ಏನೂ ಆಗಲ್ಲ. ಖಂಡಿತ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಈ ಲಿಕ್ವಿಡ್ಡು. ಪೈನಾಪಲ್ ಕಟ್ ಮಾಡೋ ಒಂದು ಈಸಿ ಟ್ರಿಕ್ಸ್ ತಂದಿದ್ದೀನಿ. ಎಡ್ಜಸ್ ಕಟ್ ಮಾಡ್ಕೊಬಿಡಿ ಮತ್ತು ನೀಟಾಗಿ ವಾಶ್ ಮಾಡ್ಕೊಳ್ಳಿ. ಪೈನಾಪಲ್ ಒಂದ್ಸತಿ ವಾಶ್ ಮಾಡಿಕೊಂಡು ಎಡ್ಜಸ್ ಕಟ್ ಮಾಡಿಬಿಟ್ಟು ರೌಂಡಾಗಿ ಎಷ್ಟಾಗುತ್ತೋ ನೋಡಿ, 5-6 ಪೀಸಸ್ ಆಯಿತು. ಒಂದು ಗ್ಲಾಸಲ್ಲಿ ಜೋರಾಗಿ ಹಿಂಗೆ ಅನ್ಬೇಕು, ಇಲ್ಲ ಚಿಕ್ಕ ಕಪ್ ಆಗಲಿ, ಇಲ್ಲ ಬಾಕ್ಸಸ್ಸು ಸ್ಟೀಲ್ ಬಾಕ್ಸಸ್ ಇರುತ್ತಲ್ಲ ಅವು ಶಾರ್ಪ್ ಆಗಿರುತ್ತಲ್ಲ ಅದರಲ್ಲಿ ಆಗಲಿ, ಜೋರಾಗಿ ಹಿಂಗೆ ಒತ್ತಿದ್ರೆ ಸಾಕು ನೋಡಿ. ಎಡ್ಜಸ್ ಎಷ್ಟು ನೀಟಾಗಿ ನೀವು ಸಿಪ್ಪೆ ತೆಗಿದೀರಾ, ಚಾಕು ಬಳಸ್ತೀರಾ, ತುಂಬ ಸುಲಭವಾಗಿ ಮಕ್ಕಳಿಗೆ ಕಟ್ ಮಾಡಿ ಕೊಡ್ಬೋದು. ಇದು ತುಂಬಾ ಸುಲಭ. ಬೇಕಾದರೆ ಒಂದ್ಸತಿ ಟ್ರೈ ಮಾಡಿ, ಮತ್ತೆ ಬಂದೆ ಕಮೆಂಟ್ ಹಾಕಿ. ಗ್ಯಾಸ್ ಸ್ಟೌವ್ ಮೇಲೆ ಆಯಿಲ್ ಐಟಮ್ ಏನಾದರೂ ನಾವು ಮಾಡಿದಾಗ ತುಂಬ ಆಯಿಲ್ ಆಯಿಲ್ ಅಂಟಂಟ್ ಅನಿಸುತ್ತೆ. ಆ ಟೈಮಲ್ಲಿ ನೀವು ಫಸ್ಟು ನಾರಲ್ಲಿ ಉಜ್ಜಕ್ಕೆ ಹೋಗ್ಬಾರ್ದು. ನಿಮ್ಮ ಮನೇಲಿ ಟಾಲ್ಕಮ್ ಪೌಡರ್ ಯಾವ್ದು ಯೂಸ್ ಮಾಡ್ತಿರಲ್ಲ ಅದೊಂದು ಸ್ವಲ್ಪ ಪೌಡರ್ನು ಚೆನ್ನಾಗಿ ಚಿಮ್ಮಿಸ್ಬಿಟ್ಟು ಒಂದು ಸ್ವಲ್ಪ ಬಿಟ್ಟು ಒಣಗಿರೋ ಬಟ್ಟೆಯಲ್ಲಿ ನೀಟಾಗಿ ಒರೆಸ್ಬಿಟ್ರೆ ನೀಟಾಗಿ ಕ್ಲೀನ್ ಆಗೋಗುತ್ತೆ. ಒಂದ್ಸತಿ ಬೇಕಾದರೆ ಟ್ರೈ ಮಾಡಿ. ನೀವೇನಾದರೂ ಡೀಪ್ ಫ್ರೈಗೆ ಆಯಿಲಲ್ಲಿ ಏನಾದರೂ ಐಟಮ್ಸ್ ಮಾಡಿದಾಗ ತುಂಬ ಆಯಿಲ್ ಇದೆ ಗ್ಯಾಸ್ ಸ್ಟೌವ್ ಮೇಲೆ ಅನಿಸಿದಾಗ ನೀವು ಇದನ್ನು ಟ್ರೈ ಮಾಡಿ ನೋಡಿ, ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಪ್ಲೀಸ್, ನನ್ನ ಟಿಪ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಥ್ಯಾಂಕ್ ಯು.